ದಿನಾಲೂ ಒಂದೇ ಅಡುಗೆ ರುಚಿ ನೋಡಿ ನೋಡಿ ಬೇಜಾರಾಗಿದ್ದರೆ ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿ. ರೊಟ್ಟಿ, ದೋಸೆ, ಚಪಾತಿ, ಪೂರಿ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಒಂದು ಪಾತ್ರಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಈಗ 300 ಗ್ರಾಮ್ಸಷ್ಟು ದ್ರಾಕ್ಷಿ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಟಿರುವಂಥದ್ದು ಇದನ್ನ ಹಾಕ್ಕೊಂಡು ಒಂದು 3 ನಿಮಿಷ ಇದನ್ನ ಹುರ್ಕೊಳ್ಬೇಕು. ಇದು ಸ್ವಲ್ಪ ಬಣ್ಣ ಬದಲಾಗ್ತದೆ 3 ನಿಮಿಷದಲ್ಲಿ. ನೀವು ತುಪ್ಪದ ಬದಲಿಗೆ ಇದನ್ನು ಎಣ್ಣೆಯಲ್ಲಿ ಕೂಡ ಹುರ್ಕೊಳ್ಬೋದು. ಈಗ 3 ನಿಮಿಷ ಆದಮೇಲೆ ಈ ದ್ರಾಕ್ಷಿನ ತೆಗೆದು ಬೇರೆ ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವೊಮ್ಮೆ ಟ್ರೈ ಮಾಡಲೇಬೇಕು, ಅಷ್ಟು ಕೂಡ ರುಚಿಯಾಗಿ ಇರ್ತದೆ. ಈಗ ಅದೇ ಪಾತ್ರಕ್ಕೆ 1 ಚಮಚ ತುಪ್ಪ, 1 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. 1 ಇಂಚಿ ಚಕ್ಕೆ, 2 ಲವಂಗ, 1 ಟೀ ಚಮಚ ಸೋಂಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ಹಾಕುವಾಗ ನಿಮಗೆ ಯಾವ ಮಸಾಲೆ ಇಷ್ಟ ಇದೆ ಅದನ್ನ ಹಾಕ್ಕೊಳ್ಬೋದು. ನಂತರ ಇದು ಸ್ವಲ್ಪ ಫ್ರೈ ಆಗ್ತಾ ಬರುವಾಗ 1 ಟೀ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು, ನಂತರ 4 ಟೊಮೆಟೊವನ್ನು ರುಬ್ಬಿ ಇಟ್ಕೊಂಡಿದ್ದೆ, 1/4 ಟೀ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. 2 ನಿಮಿಷ ಇದನ್ನ ಈಗ ಇದರಲ್ಲೇ ಹುರ್ಕೊಳ್ಬೇಕು. ನಂತರ 1/4 ಟೀ ಚಮಚ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ 1/4 ಟೀ ಚಮಚ, 1 ಟೀ ಚಮಚ ಗರಂ ಮಸಾಲೆ, ಕಾಶ್ಮೀರಿ ಚಿಲ್ಲಿ ಪೌಡರ್ 1/2 ಟೀ ಚಮಚ, ಗುಂಟೂರು ಚಿಲ್ಲಿ ಪೌಡರ್ 1 ಟೀ ಚಮಚ, ಅರಶಿನ ಪುಡಿ 1/2 ಟೀ ಚಮಚ ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡ್ಕೊಳ್ಬೇಕು. ಇಲ್ಲಿ ಖಾರ ಹಾಕುವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. 2 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನ ಬೇಯಿಸ್ಕೊಳ್ತಾ ಇದ್ದೇನೆ. ಈಗ 2 ನಿಮಿಷದ ನಂತರ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಜಾಸ್ತಿ ಬೇಡ, ಟೊಮೆಟೊ ರುಬ್ಕೊಂಡ ಮಿಕ್ಸಿಗೆನೆ ಹಾಕಿ ಸೇರಿಸ್ಕೊಂಡಿರೋದು. 1 ಟೀ ಚಮಚ ಬೆಲ್ಲ, ನಂತರ ಈಗಾಗಲೇ ಹುರಿದು ಇಟ್ಕೊಂಡಿರುವಂತಹ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿ ತುಂಬ ಹುಳಿ ಇದೆ ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮೇಲಿಂದ ಸ್ವಲ್ಪ ಕಸೂರಿ ಮೇತಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಮೆತ್ತಗೆ ಒಂದ್ಸಲ ಮಿಶ್ರ ಮಾಡ್ಕೊಳ್ಳಿ. ದ್ರಾಕ್ಷಿ ತುಂಬಾ ಸಿಹಿ ಇದೆ ಅಂದರೆ ಸ್ವಲ್ಪ ಅಮಚೂರು ಪುಡಿ ಅಥವಾ ಹುಣಸೆ ರಸ ಬೇಕಿದ್ರೆ ಸೇರಿಸ್ಕೊಳ್ಬೋದು. 1 ನಿಮಿಷ ಮುಚ್ಚಳ ಮುಚ್ಚಿಕೊಂಡು ಈಗ ಬೇಯಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ರುಚಿ ರುಚಿಯಾದ ದ್ರಾಕ್ಷಿ ಗ್ರೇವಿ ರೆಡಿಯಾಗಿದೆ ನೋಡಿ. ಇದಕ್ಕೀಗ ಮೇಲಿಂದ 1/2 ನಿಂಬೆ ರಸ ಹಾಕ್ಕೊಳ್ತಿದ್ದೇನೆ. ನಿಂಬೆ ರಸ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ದ್ರಾಕ್ಷಿ ಜಾಸ್ತಿ ಹುಳಿ ಇತ್ತು ಅಂದರೆ ನೀವು ಬೆಲ್ಲ ಹಾಕುವಾಗ ಸ್ವಲ್ಪ ನೋಡಿಕೊಂಡು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಹಾಗೆ ಹುಳಿ ಸಿಹಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾದ ರೆಸಿಪಿ, ಮಕ್ಕಳಂತೂ ತುಂಬಾ ಇಷ್ಟಪಡುವಂಥ ರೆಸಿಪಿ. ಒಂದು ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.